ಹಾಯ್ ಫ್ರೆಂಡ್ಸ್, ನಾವೀಗ ಸ್ಕಾಟ್ಲ್ಯಾಂಡ್ ಆಫ್ ಇಂಡಿಯಾ ಕೂರ್ಗಲ್ಲಿದ್ದೇವೆ. ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೇವೆ? ಇರುಪ್ಪು ಫಾಲ್ಸಿಗೆ ಹೋಗ್ತಾ ಇದ್ದೇವೆ. ಮಳೆಗಾಲದಲ್ಲಿ ಪ್ರಕೃತಿ ಹಚ್ಚ ಹಸುರಾಗಿ ಕಾಣುವ ಕಾರಣ ಮಡಿಕೇರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಹಾಗೆ ಇವತ್ತು ಭಾನುವಾರ ಬೇರೆ, ಹಾಗೆ ಇವತ್ತು ಸಿಕ್ಕಾಬಟ್ಟೆ ಕ್ರೌಡ್ ಇದೆ. ನೋಡಿ ಎಷ್ಟು ವಾಹನಗಳನ್ನು ಪಾರ್ಕ್ ಮಾಡಿದ್ದಾರೆ ಅಂತೇಳಿ. ಇರುಪ್ಪು ಫಾಲ್ಸಿನ ಟಿಕೆಟ್ ಕೌಂಟ್ರಿಂದ ಫಾಲ್ಸಿಗೆ ಹೆಚ್ಚು ದೂರ ಇಲ್ಲ, ಅಷ್ಟೇ ಸಾಧಾರಣ ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು ಅಷ್ಟೇ, ಅಷ್ಟು ಇರಲಿಕ್ಕಿಲ್ಲ ಅಂತ ಕಾಣ್ತದೆ. ಈಗ ಫಾಲ್ಸಿನ ಹತ್ತಿರಕ್ಕೆ ತಲುಪ್ತಾ ಇದ್ದೇನೆ. ಟಿಕೆಟು ಒಬ್ಬರಿಗೆ 50 ರೂಪಾಯಿಗೆ ತಗೊಳ್ತಾರೆ. ಇಲ್ಲಿ ಪ್ಲಾಸ್ಟಿಕನ್ನು ಬ್ಯಾನ್ ಮಾಡಿದ್ದಾರೆ, ಮತ್ತು ಕಸ ಹಾಕಬಾರ್ದು ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ನೋಡಿ, ಇಲ್ಲಿ ಟಿಕೆಟ್ ಕೌಂಟರ್ನ ಎಡಭಾಗದಲ್ಲಿ ಶ್ರೀ ರಾಮೇಶ್ವರ ದೇವಸ್ಥಾನ ಇದೆ. ಟಿಕೆಟ್ ಕೌಂಟರ್ನಿಂದ ಜಲಪಾತಕ್ಕೆ ನಾವು ನಡ್ಕೊಂಡೇ ಹೋಗಬೇಕಾಗ್ತದೆ, ವಾಹನಗಳಿಗೆ ಅವಕಾಶ ಇಲ್ಲ. ನೋಡಿ, ಫಾಲ್ಸಿಗೆ ಹೋಗುವ ದಾರಿಯಲ್ಲಿ ಒಂದು ಸಣ್ಣ ತೂಗು ಸೇತುವೆ ಹಾಗೆ ಸಿಗ್ತದೆ. ಧಾರಾಕಾರವಾಗಿ ನೀರು ಹರಿತ ತೂಗು ಸೇತುವೆ ಕಳೆದ ನಂತರ ಇಲ್ಲಿ ಸುಮಾರು ಸ್ಟೆಪ್ಸ್ ಇದೆ. ಇದನ್ನು ಹತ್ತಿಕೊಂಡು ಫಾಲ್ಸ್ನ ಹತ್ರಕ್ಕೆ ಹೋಗಬೇಕು. ಎಸ್, ಫೈನಲಿ ವಾಟರ್ಫಾಲ್ಸ್ನ ಹತ್ತಿರಕ್ಕೆ ಬಂದಿದ್ದೇವೆ. ಸೊ ಟಿಕೆಟ್ ಕೌಂಟ್ರ್ನಿಂದ ಇಲ್ಲಿಗೆ ಸಾಧಾರಣ ಒಂದು 1100 ಮೀಟ್ರ್ ಇರ್ಬೋದು ಅಂತ ನನ್ನ ಅನಿಸಿಕೆ. ನೋಡಿ, ಈಗ ಜಲಪಾತದ ಕೆಳಭಾಗದಲ್ಲಿದ್ದೇವೆ. ಧಾರಾಕಾರವಾಗಿ ಬಹಳ ಚೆಂದಕ್ಕೆ ನೀರು ಬರ್ತಾ ಉಂಟು. ಈ ಜಲಪಾತ ಬ್ರಹ್ಮಗಿರಿ ಬೆಟ್ಟದಿಂದ ಉಗಮವಾಗಿ ಲಕ್ಷ್ಮಣ ತೀರ್ಥ ನದಿಗೆ ಸೇರ್ಪಡೆ ಆಗ್ತದೆ. ಪುರಾಣದ ಪ್ರಕಾರ ರಾಮಾಯಣ ಯುಗದಲ್ಲಿ ರಾಮನು ವನವಾಸ ಕಾಲದಲ್ಲಿ ಈ ಕಾಡಲ್ಲಿ ತಂಗಿರ್ತಾನೆ. ಆವಾಗ ಲಕ್ಷ್ಮಣನು ರಾಮನಿಗೆ ನೀರು ತರಲಿಕ್ಕೆ ಹೊರಟಾಗ ಎಲ್ಲೂ ನೀರು ಸಿಗದೆ ಬಾಣವನ್ನು ಕಾಡಿಗೆ ಬಿಡ್ತಾನೆ. ಆ ಬಾಣ ಮುಟ್ಟಿದ ಜಾಗದಿಂದ ಈ ಜಲಪಾತ ಸೃಷ್ಟಿಯಾಗ್ತದಂತೆ. ಮಡಿಕೇರಿಯಿಂದ ಈ ಜಲಪಾತಕ್ಕೆ ಸಾಧಾರಣ 75 ಕಿಲೋಮೀಟರ್ ದೂರ ಇದೆ. ಇಲ್ಲಿ ನೀರು ಸಾಧಾರಣ 60 ಮೀಟರ್ ಎತ್ತರದಿಂದ ಬರ್ತದೆ. ಈ ಜಲಪಾತವನ್ನು ಲಕ್ಷ್ಮಣ ತೀರ್ಥ ಜಲಪಾತ ಅಂತ ಹೇಳಿ ಕೂಡ ಕರೀತಾರಂತೆ. ವಾಟರ್ಫಾಲ್ಸ್ ನೋಡಿ ವಾಪಸ್ ಹೊರಡ್ತಾ ಇದ್ದೇವೆ. ಸ್ವಲ್ಪ ಮಳೆ ಬೇರೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡಿ, ಇಲ್ಲಿ ಭಾರಿ ಚಂದಕ್ಕೆ ಬರೆದಿದ್ದಾರೆ, ನಿಮ್ಮ ಹೆಜ್ಜೆ ಗುರುತುಗಳನ್ನು ಮಾತ್ರ ಬಿಟ್ಟು ಹೋಗಿ, ಸವಿ ನೆನಪುಗಳನ್ನು ಮಾತ್ರ ಇಲ್ಲಿಂದ ತೆಗೆದುಕೊಳ್ಳಿ ಅಂತ. ಒಳ್ಳೆ ಅರ್ಥಗರ್ಭಿತವಾದ ಸ್ಟೇಟ್ಮೆಂಟ್ ಇದೆ. ಇಲ್ಲಿ ಜಲಪಾತದ ಟಿಕೆಟ್ ಕೌಂಟರ್ನ ಹತ್ತಿರ ಇಲ್ಲಿ ಹೋಟೆಲ್ಗಳ ವ್ಯವಸ್ಥೆ ಇದೆ, ಹಾಗೆ ಟಾಯ್ಲೆಟಿನ ವ್ಯವಸ್ಥೆ ಕೂಡ ಇದೆ. ನೋಡಿ, ಇಲ್ಲಿ ಸಸ್ಯಾಹಾರಿಗಳಿಗೆ ಲಕ್ಷ್ಮಣ ತೀರ್ಥ ಅಂತ ಹೇಳುವ ಹೋಟೆಲ್ಗೆ ಹೋಗ್ಬೋದು. ಇಲ್ಲಿ ಇಡ್ಲಿ ವಡ, ಚಪಾತಿ, ಪುಳಿಯೋಗರೆ, ಚಿತ್ರಾನ್ನ, ಟೊಮೆಟೊ ರೈಸು, ಮತ್ತು ಕುಡಿಲಿಕ್ಕೆ ಜ್ಯೂಸು, ಟೀ, ಕಾಫಿ, ಬಾದಾಮ್ ಮಿಲ್ಕ್, ವೆರೈಟಿ ಐಟಮ್ಸ್ ಇದೆ.
ನೋಡಿ, ಈಗ ಕೂರ್ಗಿನ ಒಂದು ಫೇಮಸ್ ಪ್ಲೇಸ್ ರಾಜ ಸಿಟಿಗೆ ಬಂದಿದ್ದೇವೆ. ಫುಲ್ಲು ಸ್ವಲ್ಪ ಮಳೆ ಬರ್ತಾ ಉಂಟು, ಹಾಗೆ ಫುಲ್ಲು ಫಾಗು ಕೂಡ ಇದೆ. ಭಾರಿ ಸಖತ್ತಾದ ಒಂದು ಎನ್ವಿರಾನ್ಮೆಂಟ್ ಇದೆ. ಇಲ್ಲಿ ಟಿಕೆಟ್ ಪ್ರೈಸ್ ಒಬ್ಬರಿಗೆ 20 ರೂಪಾಯಿಗೆ ತಗೊಳ್ತಾರೆ. ನೋಡಿ, ಇವತ್ತು ಭಾನುವಾರ ಆದ್ರಿಂದ ಭಯಂಕರ ರಶ್ ಉಂಟು, ಬಟ್ ಜಾಗ ಮಾತ್ರ ಸಖತ್ತಾಗಿದೆ. ಇವತ್ತು ಇಷ್ಟು ಸುಂದರ ಉದ್ಯಾನವನವಾಗಿ ಕಂಗೊಳಿಸುತ್ತಿರುವಂತಹ ಈ ರಾಜ ಸೀಟು ಒಂದು ಕಾಲದಲ್ಲಿ ಬ್ರಿಟಿಷರ ಮಸಣ ಆಗಿತ್ತಂತೆ. ಆಮೇಲೆ ಕಾಲಕ್ರಮೇಣ ಬ್ರಿಟಿಷರು ಇಲ್ಲಿದ್ದ ಶವಪೆಟ್ಟಿಗೆಗಳನ್ನೆಲ್ಲ ಬೇರೆ ಕಡೆಗೆ ಸ್ಥಳಾಂತರಿಸಿ ಈ ಉದ್ಯಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇತಿಹಾಸದ ಪುಟಗಳನ್ನು ತಿರುವಿದ್ರೆ ಹಿಂದೆ ಚಿಕ್ಕವೀರರಾಜನ ಕಾಲದಲ್ಲಿ ರಾಜ ಸಂಜೆ ಸಮಯದಲ್ಲಿ ರಾಣಿಯೊಂದಿಗೆ ವಿಹಾರಕ್ಕೆ ಬರ್ತಿದ್ದಂತೆ. ಹಾಗೆ ವಿಹಾರಕ್ಕೆ ಹೊರಟು ನಗರದಂಚೆಗೆ ಬಂದು ಕುಳಿತು ದಿನನಿತ್ಯ ಸೂರ್ಯಾಸ್ತಮಾನದ ಸುಂದರ ದೃಶ್ಯಗಳನ್ನು ನೋಡ್ತಾ ಇದ್ದಂತೆ. ಹಾಗೆ ರಾಜ ಕುಳಿತು ನೋಡುತ್ತಿದ್ದ ಈ ಸ್ಥಳವನ್ನೇ ರಾಜ ಸೀಟ್ ಅಂತ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ನೋಡಿ, ಇಲ್ಲಿ ಹೋದ್ರೆ ವ್ಯೂ ಪಾಯಿಂಟ್ನ ಹತ್ರಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಅಲ್ಲಿ ಆಚೆ ಸೈಡಲ್ಲಿ ಒಂದು ದೊಡ್ಡ ವ್ಯೂ ಪಾಯಿಂಟ್ ಉಂಟು, ಹಾಗೆ ಇಲ್ಲೆಲ್ಲ ಸಣ್ಣ ಸಣ್ಣ ವ್ಯೂ ಪಾಯಿಂಟ್ಗಳಿವೆ. ಬಟ್ ಇವತ್ತು ಫಾಗ್ ಇರುವ ಕಾರಣ ಜಾಸ್ತಿ ಎಂತ ಕಾಣೋದಿಲ್ಲ ಇಲ್ಲಿ. ಹತ್ತು ವರ್ಷ ಹಿಂದಿನ ರಾಜ ಸಿಟಿಗೂ ಈಗ ಇರುವ ರಾಜ ಸಿಟಿಗೂ ತುಂಬ ವ್ಯತ್ಯಾಸ ಇದೆ. ಈಗ ಸುಮಾರು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನೋಡಿ, ಇದೆಲ್ಲ ನನ್ನ ಪ್ರಕಾರ 10 ವರ್ಷದ ಹಿಂದೆ ಈ ಥರ ಎಲ್ಲ ಇರಲಿಲ್ಲ. ಇದೆಲ್ಲ ಈಗ ಆಗಿರುವಂತಹ ಅಡ್ವಾನ್ಸ್ಮೆಂಟ್ಸ್ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಜಿಪ್ ಲೈನಿನ ವ್ಯವಸ್ಥೆ ಇದೆ. ಟೋಟಲ್ ಡಿಸ್ಟೆನ್ಸ್ 310 ಮೀಟರ್ ಅಂತೆ. ಈಗ ಸ್ವಲ್ಪ ಫಾಗ್ ಕಮ್ಮಿ ಆಗಿದೆ. ನೋಡಿ, ಇಲ್ಲಿ ಕೆಳಗೆ ಫುಲ್ ಮಡಿಕೇರಿ ಕಾಣ್ತಾ ಉಂಟು. ಸೂಪರ್ ಅದೊಂದು ಸೀನ್. ಕೂರ್ಗಿನ ಒಂದು ಫೇಮಸ್ ಹಾಗೂ ಲೇಟೆಸ್ಟ್ ಟೂರಿಸಂ ಪ್ಲೇಸ್ ಅಂದರೆ ಅದು ಗ್ಲಾಸ್ ಬ್ರಿಡ್ಜ್. ನಾವು ಸಂಡೇ ಹೋದ ಕಾರಣ ಅನ್ಫಾರ್ಚುನೇಟ್ಲಿ ನಮಗೆ ಈ ಜಾಗವನ್ನು ನೋಡ್ಲಿಕ್ಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ನೀವು ಈ ಜಾಗಕ್ಕೆ ಪ್ಲ್ಯಾನ್ ಮಾಡೋದಾದರೆ ವೀಕ್ ಡೇಸಲ್ಲಿ ಹೋಗೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸುದೀಡ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.